ಸ್ನೇಹಿತರೆ, ನಾನ್ ಮಮತಾ. ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ಜನಕ್ಕೆ ಹೆಲ್ಪ್ ಆಗುವಂತ ವಿಡಿಯೋ. ಸ್ನೇಹಿತರೆ, ತುಂಬಾ ಜನ ಸ್ಲೀಪ್ ಅಪ್ನಿಯಾ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಈ ಸ್ಲೀಪ್ ಅಪ್ನಿಯಾ ಸಮಸ್ಯೆ ಯಾಕೆ ಬರುತ್ತೆ? ಅದಕ್ಕೆ ಹಲವಾರು ಕಾರಣಗಳಿದೆ ಸ್ನೇಹಿತರೆ. ಒಂದೇ ಕಾರಣದಿಂದ ಈ ಸಮಸ್ಯೆ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಎಷ್ಟೊಂದ್ ಜನಕ್ಕೆ ನನ್ಗೊಂದು ಸ್ಲೀಪ್ ಅಪ್ನಿಯಾ ತೊಂದ್ರೆ ಇದೆ ಅಂತಾನೆ ಗೊತ್ತಾಗಿರೋದಿಲ್ಲ. ಏನೋ ಸಮಸ್ಯೆ ಆಗ್ತಿದೆ ನನ್ಗೆ ಅಂತಾನೆ ಅವ್ರ ಜೀವನವನ್ನ ಕಳೆದ್ ಬಿಡ್ತಾರೆ. ಆದ್ರೆ ಈ ಸಮಸ್ಯೆ ಖಂಡಿತವಾಗ್ಲೂ ಕೆಲವರಿಗೆ ತುಂಬಾನೇ ಒಂದು ತೊಂದರೆಯನ್ನ ಕೊಡುತ್ತೆ ಸ್ನೇಹಿತರೆ. ಸ್ಲೀಪ್ ಅಪ್ನಿಯಾ ಅಂದ್ರೆ ಏನು ಸ್ನೇಹಿತರೆ? ನಾವು ನಿದ್ರೆ ಮಾಡ್ಬೇಕಾದ್ರೆ ಸರಿಯಾದ ರೀತಿ ಉಸಿರಾಟ ಮಾಡದೇ ಇರೋದಕ್ಕೆ ಆಗುವಂಥದ್ದು. ಸರಿಯಾಗಿ ನಿದ್ರೆಯಲ್ಲಿ ಉಸಿರನ್ನ ತಗೊಳಕಾಗದೆ ಇರುವಂಥದ್ದು, ಉಸಿರನ್ನ ಬಿಡೋಕಾಗದೆ ಇರುವಂಥದ್ದು, ಉಸಿರೆಲ್ಲ ಹಾಗೆ ಹಿಡ್ಕೊಂಡಂಗ ಆಗುವಂಥದ್ದು, ಯಾಕೋ ನನಗೆ ಉಸಿರಾಡಕ್ ಆಗ್ತಿಲ್ವೇನೋ, ಬ್ರೀತ್ಲೆಸ್ ಅನ್ಸೋದು, ಈ ರೀತಿಯ ಸಮಸ್ಯೆ ಆಗ್ತಿರುತ್ತೆ. ನಿದ್ರೆ ಮಾಡ್ತಾ ಮಲಗಿರ್ಬೇಕಾದ್ರೆ ಸಡನ್ ಆಗಿ ಉಸಿರು ಬಿಗಿ ಹಿಡಿದಂತೆ ಆಗಿ ಉಸಿರಾಟ ಮಾಡೋದಕ್ಕೆ ಆಗದೆ ಎದ್ಬಿಡುವಂಥದ್ದು, ಈ ರೀತಿಯ ಸಮಸ್ಯೆ ಆಗ್ತಾ ಇರತ್ತೆ. ತುಂಬಾ ಕಷ್ಟಪಟ್ಟು ಉಸಿರಾಟ ಮಾಡ್ತಿದ್ದೀನೇನೋ ಅನ್ಸೋದು. ಅದರಲ್ಲೂ ಈ ಸಮಸ್ಯೆ ರಾತ್ರಿ ಆದ್ಮೇಲೆ ಶುರುವಾಗ್ಬಿಡತ್ತೆ ಸ್ನೇಹಿತರೆ. ಡೇ ಟೈಮ್ ಅಲ್ಲಿ ಸ್ವಲ್ಪ ಬ್ರೀತ್ಲೆಸ್ ಅನ್ಸುತ್ತೆ, ಟಯರ್ಡ್ನೆಸ್ ಅನ್ಸುತ್ತೆ. ಆದ್ರೆ ರಾತ್ರಿ ವೇಳೆಯಲ್ಲಿ ಮಲ್ಕೊಂಡಾಗ ಸರಿಯಾಗಿ ಉಸಿರಾಟ ಮಾಡದೇ ಇರೋದಕ್ಕೆ ಆಗುವಂಥದ್ದು, ಯಾವ ಕಡೆ ಸೈಡ್ ತಿರುಗಿ ಮಲಗಿದ್ರು ಉಸಿರಾಡೋದಕ್ಕೆ ಆಗಲ್ಲ, ಉಸಿರಾಡೋದಕ್ಕೆ ತುಂಬಾ ಕಷ್ಟ ಆಗುವಂಥದ್ದು, ರಾತ್ರಿ ನಿದ್ರೆ ಮಾಡ್ಬೇಕಾದ್ರೆ ಉಸಿರು ಕಟ್ಟದಂಗೆ ಆಗಿ ಬ್ರೀತ್ ಲೆಸ್ ಆಗ್ಬಿಟ್ಟು ಬ್ರೀತ್ ಪೂರ್ತಿ ಕಡಿಮೆ ಆಗ್ಬಿಟ್ಟು ಎಚ್ಚರ ಆಗ್ಬಿಡುವಂಥದ್ದು, ಈ ರೀತಿ ಆಗ್ತಿರುತ್ತೆ. ಮಲಗ್ಬೇಕಾದ್ರೆ ಭಯ ಶುರುವಾಗ್ಬಿಡುತ್ತೆ. ಅಯ್ಯೋ, ಮಲ್ಕೊಂಡ್ರೆ ಮತ್ತದೇ ಪ್ರಾಬ್ಲಮ್ ಆಗ್ಬಿಡತ್ತಾ ಅಂತ ಅನ್ಸುತ್ತೆ. ಸ್ನೇಹಿತರೆ, ನಾನು ಆಗ್ಲೇ ಹೇಳ್ದೆ, ಈ ಸಮಸ್ಯೆ ಯಾವ ಕಾರಣಕ್ಕೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಲೈಫ್ ಸ್ಟೈಲು, ಒಬೆಸಿಟಿ, ಅಥವಾ ಅವ್ರಿಗೆ ಏನಾದ್ರು ಪಿತ್ತಕೋಶದಲ್ಲಿ ಏನಾದ್ರು ಸ್ಟೋನ್ಸ್ ಇದ್ದು ಪಿತ್ತಕೋಶ ರಿಮೂವ್ ಆಗಿದ್ರೆ, ಅಥವಾ ಪಿತ್ತಕೋಶದಲ್ಲಿ ಏನಾದ್ರು ಸ್ಟೋನ್ಸ್ ಇದ್ರೂ ಕೂಡ ಈ ಸಮಸ್ಯೆ ಆಗ್ತಿರುತ್ತೆ. ಹಲವಾರು ಕಾರಣಗಳಿಂದ ಆಗ್ತಿರುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಹೇರ್ ವೇಸ್ ನಲ್ಲಿ ಏನಾದ್ರು ತೊಂದರೆಗಳಿದ್ರು ಕೂಡ ಈ ರೀತಿಯ ಸಮಸ್ಯೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಇದಕ್ಕೆ ನಾನು ಪರಿಹಾರವನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನ್ ತಿಳಿಸುವಂತ ಈ ಎಕ್ಸಸೈಸ್ ಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಸ್ಲೀಪ್ ಅಪ್ನಿಯಾಯಿಂದ ನೀವು ಪಾರಾಗಬಹುದು. ಹಾಗೆ ಈ ರೀತಿಯ ಸಮಸ್ಯೆ ಇದೆ ಅಂತಾನೆ ಗೊತ್ತಿರಲ್ಲ, ಇದು ಒಂದು ಸಮಸ್ಯೆನಾ ಅಂತ ಗೊತ್ತಿರಲ್ಲ, ಯಾಕೋ ಆಗ್ತಿದೆ ಅಂತ ಕೂಡ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ ಎಷ್ಟೊಂದ್ ಜನ. ಇದು ತುಂಬಾ ಸೀರಿಯಸ್ ಆಗೋ ಸಾಧ್ಯತೆಗಳು ಕೂಡ ಇರುತ್ತೆ. ಅದರಿಂದ ಇದನ್ನ ನಾವು ಸ್ಟಾರ್ಟಿಂಗ್ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಇದನ್ನ ನ್ಯಾಚುರಲ್ ಆಗಿ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನೋಡ್ಬೇಕು. ಇದಕ್ಕೆ ಆಪರೇಷನ್ ಕೂಡ ಮಾಡ್ತಾರೆ. ಏನಾದ್ರು ಮಸ್ಕಸ್ ಇದ್ರೆ ಏನಾದ್ರು ಅದನ್ನ ಕ್ಲಿಯರ್ ಮಾಡುವಂತ ಸರ್ಜರಿಗಳನ್ನ ಮಾಡ್ತಾರೆ. ಆದ್ರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಇಲ್ಲ ಅಂದ್ರೆ ನೈಟ್ ಟೈಮು ಕ್ಯಾಪ್ ಹಾಕೊಳ್ಳೋದಕ್ಕೆ ಕೊಡ್ತಾರೆ, ಅದರಿಂದ ಕೂಡ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಸ್ನೇಹಿತರೆ. ಆದ್ರೆ ಈ ಎಕ್ಸಸೈಸ್ ಗಳನ್ನ ನೀವು ಮಾಡಿದ್ರೆ ಖಂಡಿತ ಸ್ಲೀಪ್ ಅಪ್ನಿಯಾದಿಂದ ಹೊರಗಡೆ ಬರ್ಬೋದು. ಅದ್ರ ಜೊತೆಗೆ ಇದು ಯಾರು ಗೊರಕೆ ಹೊಡಿತಾರೆ ನಿದ್ರೆನಲ್ಲಿ ಅವರಿಗೂ ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ಎಕ್ಸಸೈಸ್ ಗಳು ಮಾಡೋದು ತುಂಬಾ ಸುಲಭ. ದಿನಕ್ಕೆ 2 ಸಲ ಮಾಡಿ. ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಮಿಸ್ ಮಾಡದೆ ಮಾಡಿ ಸ್ನೇಹಿತರೆ. ಮೊದಲನೇ ಎಕ್ಸಸೈಸ್ ನೋಡಿ, ನಿಮ್ಮ 3 ಬೆರಳುಗಳನ್ನ ಈ ರೀತಿ ತಗೊಂಡು ಇಲ್ಲಿ ಮಸಾಜ್ ಮಾಡಬೇಕು. ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ನೀವು ಒಂದು 30 ಟೈಮ್ಸ್ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ಸೈನಸ್ ತೊಂದರೆ ಇರೋರ್ಗೂ ಕೂಡ ತುಂಬಾನೇ ಒಳ್ಳೇದು. ನಿಮ್ಗೆ ಏನಾದ್ರೂ ಸೈನಸ್ ಪ್ರಾಬ್ಲಮ್ ಆಗ್ತಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ನಂತರ ನೋಡಿ, ಈ ನಿಮ್ಮ ಮೂಗಿನ ಭಾಗದಲ್ಲಿ 2 ಬೆರಳುಗಳನ್ನ ತಗೊಂಡು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಕೆಲವ್ರಿಗೆ ಮೂಗು ಕಟ್ಟದಂತೆ ಆಗ್ತಿರುತ್ತೆ, ರಾತ್ರಿ ಮಲಗಬೇಕಾದ್ರೆಲ್ಲ ಮೂಗು ಕಟ್ಕೊಳ್ಳುತ್ತೆ, ಆ ರೀತಿ ಸಮಸ್ಯೆ ಆಗ್ತಿರುತ್ತಲ್ಲ, ಅಂತವರಿಗೂ ಕೂಡ ಈ ಎಕ್ಸಸೈಸ್ ಗಳು ಹೆಲ್ಪ್ ಆಗುತ್ತೆ. ನಂತರ 30 ಟೈಮ್ಸ್ ಮಾಡಿ. ನಂತರ ಮೂಗಿನ ಮಧ್ಯ ನೋಡಿ, ಈ ಬ್ರಿಡ್ಜ್ ಮೇಲೆ, ನಿಮ್ಮ ನೋಸ್ ಬ್ರಿಡ್ಜ್ ಮೇಲೆ ಈ ರೀತಿ 30 ಟೈಮ್ಸ್ ಮಸಾಜ್ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ, ನಿಮ್ಮ 2 ಕೈಗಳನ್ನ ಈ ರೀತಿ ಹಿಂದೆ ಹಾಕೋಬೇಕು. ಈ ರೀತಿ ಹಿಂದೆ ಹಾಕೊಂಡು ನಿಮ್ಮ ಕತ್ತನ್ನ ಪೂರ್ತಿ ಬೆಂಡ್ ಮಾಡ್ಬೇಕು. ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಬೆಂಡ್ ಮಾಡ್ಬೇಕು. ಬೆಂಡ್ ಮಾಡಿ ನಿಧಾನವಾಗಿ ಉಸಿರಾಡ್ಬೇಕು. ಮತ್ತೆ ವಾಪಸ್ ಬರಬೇಕು. ಮತ್ತೆ ಹಿಂದೆ ಹೋಗಿ ಮತ್ತೆ ವಾಪಸ್ ಬನ್ನಿ. ಉಸಿರನ್ನ ಬಿಡ್ತಾ ಹಿಂದೆ ಹೋಗಿ, ಉಸಿರನ್ನ ತಗೊಳ್ತಾ ಮುಂದೆ ಬನ್ನಿ. ಈ ರೀತಿ ಬೆಂಡ್ ಆಗ್ಬೇಕು. ಹಿಂದೆ ಎಷ್ಟು ಸಾಧ್ಯನೋ ಅಷ್ಟು ಬೆಂಡ್ ಆಗಿ ಮತ್ತೆ ವಾಪಸ್ ಬನ್ನಿ. ಮತ್ತೆ ಬೆಂಡ್ ಆಗಿ ಮತ್ತೆ ವಾಪಸ್ ಬನ್ನಿ. ಈ ರೀತಿ ನಿಮ್ಮ 2 ಕೈ ಈ ರೀತಿ ಹಿಂದೆ ಹೋಗ್ಬೇಕು. ಈ ರೀತಿ ಕೂಡ ನೀವು 20 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ನಂತರ ನೋಡಿ, ನಿಮ್ಮ ಈ ಕಿವಿಯ ನೇರದಲ್ಲಿ 2 ಕೈಯನ್ನ ಈ ರೀತಿ ಹಿಡ್ಕೊಬೇಕು. ನಂತರ ಈ ರೀತಿ ಬೆಂಡ್ ಆಗ್ಬೇಕು.
ಉಸಿರನ್ನ ತಗೊಳ್ತಾ ಮೇಲ್ ಬನ್ನಿ, ಉಸಿರನ್ನ ಬಿಡ್ತಾ ಕೆಳಗಡೆ ಹೋಗಿ. ಫುಲ್ ನೀವೀಗ ಬೆಂಡ್ ಆಗ್ಬೇಕಾದ್ರೆ ನಿಮ್ಮ ಬ್ಯಾಕ್ ನರ್ವ್ಸ್ ಬೋನ್ಸ್ಗಳಿಗೆಲ್ಲ ಸ್ವಲ್ಪ ಸ್ಟ್ರೆಚ್ ಆಗ್ತಿರುತ್ತೆ, ಫೀಲ್ ಆಗುತ್ತೆ ನಿಮಗೆ. ಆ ರೀತಿ ಫೀಲ್ ಆಗೋ ರೀತಿ ನೀವು ಮಾಡಬೇಕು. ಈ ರೀತಿ ಒಂದು 20 ಟೈಮ್ಸ್ ಮಾಡಿ. ನಂತರ ನೀವು ನಿಮ್ಮ ನಾಲಿಗೆಗೆ ಎಕ್ಸಸೈಸ್ ಮಾಡಬೇಕಾಗುತ್ತೆ. ಯಾಕೆ ಗೊತ್ತಾ, ಸ್ಲೀಪ್ ಅಪ್ನಿಯಾ ತೊಂದರೆ ಇರೋರಿಗೆ ನಾಲಿಗೆ ಹೋಗ್ಬಿಟ್ಟು ಮೇಲ್ಗಡೆ ಹೋಗಿ ಕಚ್ಕೊಂಡ್ಬಿಡುತ್ತೆ, ಮೇಲ್ಗಡೆ ಹೋಗಿ ಅಂಟ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ, ಬಾಯಿ ಫುಲ್ಲು ಡ್ರೈ ಆಗಿರುತ್ತೆ, ಆ ನಾಲಿಗೆ ವಾಪಸ್ ತಗೊಳ್ಳೋದಕ್ಕೆ ಆಗ್ತಿರೋದಿಲ್ಲ, ಆ ರೀತಿ ಸಮಸ್ಯೆ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ನಾಲಿಗೆಯನ್ನ ಸ್ಟ್ರಾಂಗ್ ಮಾಡಬೇಕು, ಅದನ್ನ ಸ್ಟ್ರೆಂಥನ್ ಮಾಡಬೇಕು. ನಮ್ಮ ನಾಲಿಗೆ ನಾವು ಮಲ್ಕೊಂಡಿರ್ಬೇಕಾದ್ರೆ ಸರಿಯಾದ ಪೊಸಿಷನ್ ಅಲ್ಲಿ ಇರಬೇಕು. ಆ ಪೊಸಿಷನ್ ಅಲ್ಲಿ ಇಲ್ಲದೆ ಅದು ಮೇಲ್ಗಡೆ ಹೋಗ್ಬಿಟ್ಟು ಅಂಟ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ, ಅವಾಗ ಉಸಿರಾಡೋದಕ್ಕೆ ಕಷ್ಟ ಆಗ್ಬಿಡತ್ತೆ. ಅದಕ್ಕೆ ನಾಲಿಗೆ ಸರಿಯಾದ ಒಂದು ಸರಿಯಾದ ರೀತಿ ಅದು ಸರಿಯಾದ ಪೊಸಿಷನ್ ಅಲ್ಲಿ ಇರಬೇಕು, ಸರಿಯಾಗಿ ಅದು ರಿಲ್ಯಾಕ್ಸ್ ಮಾಡ್ತಿರ್ಬೇಕು. ಅಂತಂದ್ರೆ ನೀವು ಮಲಗಿರೋ ಟೈಮಲ್ಲಿ ಈ ನಾಲಿಗೆಗೆ ನೀವು ಎಕ್ಸಸೈಸ್ ಅನ್ನ ಮಾಡಲೇಬೇಕು. ಸ್ನೇಹಿತರೆ, ಈ ಸ್ಲೀಪ್ ಅಪ್ನಿಯಾ ಸಮಸ್ಯೆಗೆ ಈ ಮುಂಚೆ ಕೂಡ ನಾನು ವಿಡಿಯೋವನ್ನ ಮಾಡಿದ್ದೀನಿ, ಅದರಲ್ಲೂ ಕೂಡ ಈ ರೀತಿ ಎಕ್ಸಸೈಸ್ಗಳನ್ನ ತಿಳಿಸಿದ್ದೀನಿ. ನೀವು ಅದನ್ನು ಮಾಡ್ಬೋದು, ಅದ್ರ ಜೊತೆಗೆ ಇದನ್ನು ಮಾಡ್ಬೋದು ಸ್ನೇಹಿತರೆ. ಆ ವಿಡಿಯೋ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅದನ್ನ ನೋಡಿ ಅದರಲ್ಲಿರೋ ಎಕ್ಸಸೈಸ್ಗಳನ್ನ ಕೂಡ ಫಾಲೋ ಮಾಡಿ. ಅದರಲ್ಲಿ ಇನ್ನೂ ನಾಲಿಗೆಗೆ ಹೆಚ್ಚು ಎಕ್ಸಸೈಸ್ಗಳನ್ನ ನಾನು ತಿಳಿಸಿದ್ದೀನಿ. ನೋಡಿ, ನಿಮ್ಮ ನಾಲಿಗೆಗೆ ಎಕ್ಸಸೈಸ್ ಅಂದ್ರೆ ನೋಡಿ, ಜಸ್ಟ್ ಈ ರೀತಿ ಸ್ಪೀಡ್ ಆಗಿ ಮಾಡ್ತಾ ಇರಬೇಕು. ಮೇಲ್ಗಡೆ ಹೋಗಿ ನಾಲ್ಗೆ ಈ ರೀತಿ ನೋಡಿ, ಮೇಲೆ ಟಚ್ ಮಾಡಿ ನಾಲಿಗೆ ಬರಬೇಕು. ಈ ರೀತಿ ಒಂದು 20 to 30 ಟೈಮ್ಸ್ ಮಾಡ್ಕೊಳ್ಳಿ. ಇದು ಮಾಡೋದಕ್ಕೆ ಏನು ಕಷ್ಟ ಏನಲ್ಲ. ನಂತರ ನೋಡಿ, ನಿಮ್ಮ ನಾಲಿಗೆ ಇರುತ್ತಲ್ಲ, ಈ ಒಂದು ಕೆನ್ನೆಯ ಭಾಗವನ್ನ ಎಷ್ಟು ಆಗುತ್ತೋ ಅಷ್ಟು ತಳ್ಳೋದಕ್ಕೆ ನೀವು ಟ್ರೈ ಮಾಡಬೇಕು. ನಾಲಿಗೆಯಿಂದ ಸೈಡಿಂದ ಎಷ್ಟು ನಾಲಿಗೆಯಿಂದ ತಳ್ಳೋದಕ್ಕಾಗುತ್ತೋ ಅಷ್ಟು ಟ್ರೈ ಮಾಡಬೇಕು. ನಂತರ ಈ ಕಡೆ, ನಂತರ ಈ ರೀತಿ ನೀವು ಒಂದು 30 ಟೈಮ್ಸ್ ಮಾಡಿ. ಮಾಡಬೇಕಾದ್ರೆ ಟಯರ್ಡ್ ಅನಿಸ್ತಿದೆ, ನಾಲಿಗೆಯಿಂದ ಮಾಡೋದಕ್ಕೆ ಆಗ್ತಿಲ್ಲ ಅಂದಾಗ ರಿಲ್ಯಾಕ್ಸ್ ಮಾಡಿ ಮತ್ತೆ ಟ್ರೈ ಮಾಡಿ. ಒಂದು 20 to 30 ಟೈಮ್ಸ್ ಮಾಡಿ ಸ್ನೇಹಿತರೆ. ನಂತರ ನಾಲಿಗೆಗೆ ಇನ್ನೊಂದು ಎಕ್ಸಸೈಸ್ ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಿಮ್ಮ ನಾಲಿಗೆ ಈ ರೀತಿ ಮೇಲ್ಮುಖವಾಗಿ ಫೋಲ್ಡ್ ಮಾಡ್ಕೊಂಡು ಹಿಂದೆ ಹೋಗ್ಬೇಕು, ಮತ್ತೆ ವಾಪಸ್ ಬರಬೇಕು, ಮತ್ತೆ ಹಿಂದೆ, ಮತ್ತೆ ನೋಡಿ ಈ ರೀತಿ ಬಾಯಿನ ಓಪನ್ ಮಾಡ್ಕೊಳ್ಳಿ. ಹಿಂದೆ ಹೋಗಿ ಫೋಲ್ಡ್ ಮಾಡಬೇಕು, ಈ ರೀತಿ ಫೋಲ್ಡ್ ಮಾಡಬೇಕು, ಮತ್ತೆ ಬರಬೇಕು, ಈ ರೀತಿ ಫೋಲ್ಡ್ ಮಾಡಬೇಕು ನಾಲಿಗೆಯನ್ನ, ಮತ್ತೆ ಬರಬೇಕು, ಫೋಲ್ಡ್ ಮಾಡಿ ಹಿಡ್ಕೋಬೇಕು, ನಂತರ ಬಿಟ್ಟು ವಾಪಸ್ ಬರಬೇಕು. ಈ ರೀತಿ ನೀವು ಒಂದು 20 ಅಥವಾ 30 ಟೈಮ್ಸ್ ಮಾಡ್ಕೊಳ್ಳಿ. ನಿಮ್ಮ ನಾಲಿಗೆ ಸ್ಟ್ರೆಂತ್ ಆಗುತ್ತೆ. ಸ್ಲೀಪ್ ಅಪ್ನಿಯಾ ತೊಂದರೆ ಇರೋರಿಗೆ ಈ ನಾಲಿಗೆ ಎಕ್ಸಸೈಸ್ ಮಾಡಲೇಬೇಕು. ಗೊರಕೆ ಹೊಡೆಯುವಂಥವ್ರು, ಸ್ಲೀಪ್ ಅಪ್ನಿಯಾ ತೊಂದರೆ ಇರೋವಂಥವ್ರು, ಸೈನಸ್ ಇರುವಂಥವ್ರು, ಮೂಗು ಕಟ್ಟಂತೆ ಆಗುವಂಥವ್ರು, ಈ ರೀತಿಯ ತೊಂದರೆ ಇರೋರೆಲ್ಲ ಈ ನಾಲಿಗೆ ಎಕ್ಸಸೈಸ್ಗಳನ್ನ ಮಾಡಲೇಬೇಕು ಸ್ನೇಹಿತರೆ. ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಸ್ಲೀಪ್ ಅಪ್ನಿಯಾ ತೊಂದರೆ ಇದೆ, ನೈಟ್ ಟೈಮ್ ಮಲ್ಕೊಂಡಾಗ ಉಸಿರಾಟ ಮಾಡೋದಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ನೀವು ಇವತ್ತೇ ಇದನ್ನ ಟ್ರೈ ಮಾಡಿ. ಇವತ್ತೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ 100% ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ. ತುಂಬಾ ಭಯ ಪಟ್ಕೊಂಡು ಏನೋ ಆಗಿದೆ ಅಂತ ಹೋಗಿ ಆಪರೇಷನ್ ಮಾಡಿಸ್ಕೊಳ್ಳೋದು ಎಲ್ಲ ಮಾಡೋದಕ್ಕಿಂತ ನೀವು ಎಕ್ಸಸೈಸ್ಗಳನ್ನ ಫಾಲೋ ಮಾಡಿ. ತೀರಾ ದೊಡ್ಡ ಸಮಸ್ಯೆ ಇದೆ, ಸ್ಲೀಪ್ ಅಪ್ನಿಯಾ ಏನ್ ಮಾಡಿದ್ರು ಕಡಿಮೆ ಆಗ್ತಿಲ್ಲ ಅಂತಂದ್ರೆ ಈ ಎಕ್ಸಸೈಸ್ಗಳನ್ನ ಮಾಡೋದ್ರ ಜೊತೆಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಜೊತೆಗೆ ನಿಮ್ಮ ದೇಹದ ತೂಕವನ್ನ ಕೂಡ, ಯಾರಿಗೆ ಒಬೆಸಿಟಿ ಇರುತ್ತೋ, ಯಾರಿಗೆ ದೇಹದಲ್ಲಿ ಬೊಜ್ಜು ಜಾಸ್ತಿ ಇರುತ್ತೋ ಅಂತವ್ರಿಗೂ ಕೂಡ ಈ ತೊಂದರೆ ಬರುತ್ತೆ. ಯಾರಿಗೆ ಪಿತ್ತಕೋಶ ರಿಮೂವ್
ನೋವಾಗಿರುತ್ತೋ, ಪಿತ್ತಕೋಶದಲ್ಲಿ ಏನಾದರೂ ತೊಂದರೆಗಳಿರುತ್ತೋ ಅಂಥವ್ರಿಗೂ ಈ ಸಮಸ್ಯೆ ಬರುತ್ತೆ. ಯಾರಿಗೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೋ ಅಂಥವ್ರಿಗೆ ಈ ಸಮಸ್ಯೆ ಬರುತ್ತೆ. ಒಂದೇ ಕಾರಣ ಅಲ್ಲ, ಸುಮಾರು ಕಾರಣಗಳಿದೆ. ಶುಗರ್ ಏನಾದರೂ ಜಾಸ್ತಿ ಇದ್ರೆ, ಶುಗರ್ ಇರೋರ್ಗೂ ಬರಬಹುದು, ಎಲ್ರಿಗೂ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಒಬ್ಬೊಬ್ರು ಬಾಡಿ ಮೇಲೆ ಅದು ಡಿಪೆಂಡು. ಬಟ್ ಇತ್ತೀಚಿನ ದಿನಗಳಲ್ಲಿ ಸ್ಲೀಪ್ ಅಪ್ನಿಯಾ ಸಮಸ್ಯೆ ಜಾಸ್ತಿ ಆಗ್ತಿದೆ. ತುಂಬಾ ಜನಕ್ಕೆ ಈ ಸ್ಲೀಪ್ ಅಪ್ನಿಯಾ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ, ಆ ರೀತಿಯ ಒಂದು ಸಮಸ್ಯೆ. ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಿದೆ. ಇದ್ರ ಕಷ್ಟ ಏನು ಅಂತ ಅನುಭವಿಸ್ತಿರೋರ್ಗೆ ಗೊತ್ತು. ಪ್ರತಿ ರಾತ್ರಿ ಮಲ್ಕೋಬೇಕಾದ್ರೂ ಭಯದಿಂದ ಮಲ್ಕೋಬೇಕಾಗತ್ತೆ. ಎಲ್ಲಿ ಮತ್ತೆ ಉಸಿರು ಕಟ್ಟಂತ ಆಗ್ಬಿಡುತ್ತೋ, ಮತ್ತೆ ಉಸಿರನ್ನ ತಗೊಳ್ಳೋದಕ್ಕೆ ಆಗಲ್ವಾ, ಏನೇನೋ ಕೆಟ್ಟ ಆಲೋಚನೆಗಳು ಬರುತ್ತೆ. ಆ ರೀತಿಯ ಒಂದು ಸಮಸ್ಯೆ. ಭಯದಲ್ಲಿ ನಿದ್ರೆನೇ ಬರೋದಿಲ್ಲ. ಈ ನಿದ್ರೆ ಹಾಳಾದ್ರೆ ಇನ್ನೂ ಆರೋಗ್ಯ ಹಾಳಾಗತ್ತೆ. ಈ ರೀತಿಯ ಸಮಸ್ಯೆ ಎಲ್ಲ ಅನುಭವಿಸ್ಬೇಕಾಗತ್ತೆ. ನಂತರ ಇನ್ನೊಂದು ಸಿಂಪಲ್ ಎಕ್ಸಸೈಸ್ ಅಂದ್ರೆ ಚಿವಿಂಗ್. ಅಂದ್ರೆ ನೀವೇನಾದ್ರೂ ಅಗದು ತಿಂತೀರಲ್ವಾ, ಅದೇ ರೀತಿ ನೀವು ಮಾಡ್ಬೇಕು. ಈ ರೀತಿ ನೀವು ಒಂದ್ ನಿಮಿಷಗಳ ಕಾಲ ಮಾಡಿದ್ರೆ ಸಾಕು. ನಂತರ ಇನ್ನೊಂದು ನಾಲಿಗೆಗೆ ಎಕ್ಸಸೈಸ್ ಅಂದ್ರೆ ನೋಡಿ, ಈ ರೀತಿ ಒಂದು ಸ್ಪೂನ್ ಅನ್ನ ತಗೊಳ್ಳಿ. ಸ್ಪೂನ್ಗೆ ನಾಲಿಗೆಯಿಂದ ಫೋರ್ಸ್ ಆಗಿ ಸ್ಪೂನ್ ಅನ್ನ ನಾಲಿಗೆಯಿಂದ ತಳ್ಳಬೇಕು. ನೋಡಿ ಈ ರೀತಿ. ಸ್ವಲ್ಪ ಇದು ಕಷ್ಟ ಅನ್ಸುತ್ತೆ, ಇಲ್ಲ ಒಂಥರ ಅನ್ಸುತ್ತೆ, ಕೆಂಬರೋ ತರ ಎಲ್ಲ ಆಗುತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ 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 ನಾಲಿಗೆಯಿಂದ ಸ್ಪೂನ್ನ ಪ್ರೆಸ್ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಕೂಡ ನಿಮ್ಗೆ ತುಂಬಾ ಒಳ್ಳೇದು ಸ್ನೇಹಿತರೆ. ನಿಮ್ಮ ಒಂದು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ನಿದ್ರೆ ಮಾಡೋ ಟೈಮಲ್ಲಿ ಗೊರ್ಕೆ ಹೊಡಿತಾ ಇದ್ರೆ, ಅಥವಾ ಉಸಿರಾಟ ಮಾಡೋದಕ್ಕೆ ಕಷ್ಟ ಆಗ್ತಾ ಇದ್ರೆ, ಮೂಗೇನಾದ್ರೂ ಕಟ್ಟದಂಗೆ ಆಗ್ತಿದ್ರೆ, ಸೈನಸ್ ತೊಂದರೆ ಇದ್ರೆ, ಎಲ್ರಿಗೂ ಒಳ್ಳೇದು ಈ ಎಕ್ಸಸೈಸ್ಗಳು. ಇದನ್ನ ಮಾಡೋದಕ್ಕೆ ಹೇಳಿ ಅಂಥವ್ರಿಗೆ ಈ ವಿಡಿಯೋವನ್ನ ನೀವು ಸೆಂಡ್ ಮಾಡಿ, ಅವರಿಗೆ ವಿಡಿಯೋವನ್ನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೇನಾದ್ರೂ ಈ ತೊಂದರೆ ಇದ್ರೆ ಪ್ಲೀಸ್ ಇವತ್ತಿಂದನೇ ಇದನ್ನ ಟ್ರೈ ಮಾಡಿ. ಖಂಡಿತವಾಗ್ಲೂ ಸ್ನೇಹಿತರೆ, ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಬಟ್ ಇದರಿಂದ 100% ರಿಸಲ್ಟ್ ಅಂತೂ ಸಿಗತ್ತೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ತುಂಬಾ ಈಸಿಯಾಗಿ, ನ್ಯಾಚುರಲ್ ಆಗಿ ನೀವು ಹೆಲ್ದಿ ಆಗಿರ್ಬೋದು. ಈ ರೀತಿಯ ಸಮಸ್ಯೆಗಳನ್ನೆಲ್ಲ ನೀವು ಕ್ಯೂರ್ ಮಾಡ್ಕೋಬೇಕು ಅಂದ್ರೆ ಪ್ಲೀಸ್ ಯಾಕೆ ಯೋಚನೆ ಮಾಡ್ತೀರಾ, ಮಾಡೋದಕ್ಕೆ ಶುರು ಮಾಡಿ. ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗತ್ತೆ, ನಿಮ್ಗೆ ಖಂಡಿತ ಯೂಸ್ ಆಯ್ತು ಅಂತ ನಿಮ್ಗೆ ಅನ್ಸುತ್ತೆ. ಪ್ಲೀಸ್ ಟ್ರೈ ಮಾಡಿ. ಗೊರ್ಕೆ ಹೊಡೆಯೋರು ಸುಮಾರು ಜನ ಇದ್ದಾರೆ, ಅಂತವ್ರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಶೇರ್ ಮಾಡಿ, ಪ್ಲೀಸ್ ಟ್ರೈ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ಜನ ಸುಳ್ಳು ಹೇಳ್ತಿದಾರೇನೋ, ಆಗಲ್ಲ ಅನ್ಸುತ್ತೆ, ಇಷ್ಟ ಮಾಡ್ಬಿಟ್ರೆ ಕ್ಲಿಯರ್ ಆಗ್ಬಿಡತ್ತಾ, ಗುಣ ಆಗ್ಬಿಡತ್ತಾ ಅಂತ ಯೋಚನೆ ಮಾಡ್ತೀರಾ. ಆಗ ಅನ್ಕೊಳ್ಳೇಬೇಡಿ. ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗತ್ತೆ ಸ್ನೇಹಿತರೆ. ಜೊತೆಗೆ ಒಳ್ಳೆ ಡಯಟ್ ಅನ್ನ ಮೇಂಟೈನ್ ಮಾಡಬೇಕು. ವೆಯ್ಟ್ ಜಾಸ್ತಿ ಇದ್ರೆ ಅದನ್ನ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಲೇಬೇಕು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಲ್ವಾ? ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋಸ್ ಇದೆ, ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ ಸ್ನೇಹಿತರೆ.